8 to 10 ಬಟ್ಟೆ ಹಾಕ್ಬೋದು. 8 to 10 ಕ್ಲಾತ್ಸ್, ಪ್ಯಾಂಟ್ ಶರ್ಟ್, ಫಾರ್ಮಲ್ ಪ್ಯಾಂಟ್ ಶರ್ಟ್. ಜೀನ್ಸ್ ಪ್ಯಾಂಟ್ ಅಂದರೆ ಕಮ್ಮಿ ಆಗಬೇಕು, ಒಂದು 7 to 6 ಜೀನ್ಸ್ ಪ್ಯಾಂಟ್. ಓಕೆ, ಬಟ್ಟೆ ಇಲ್ಲಿ ಆಗಬೇಕು. ಬಟ್ಟೆ ಆಗಿಬಿಟ್ರೆ ಇಲ್ಲಿ ಮಾರ್ಕ್ ಇದೆಲ್ಲ, ಇದು ಈ ಮಾರ್ಕ್ ಕೆಳಗಡೆ ಇರಬೇಕು ಬಟ್ಟೆ. ಈ ಡೋರ್ ಪ್ರೆಸ್ಸಿಂಗ್ ಟೈಪ್, ಪ್ರೆಸ್ ಮಾಡಿದ್ರೆ ಲಾಕ್ ಆಗುತ್ತೆ ಡೋರ್. ಓಪನ್ ಮಾಡಬೇಕಂದ್ರೆ ಇದು ಫಿಂಗರ್ಸ್ ಇದೆ, ಗ್ಯಾಪ್ ಇದೆ, ಈ ಫಿಂಗರ್ಸಿಂದ ಪುಷ್ ಮಾಡಬೇಕು. ಓಪನ್, ಓಕೆ, ಪ್ರೆಸ್. ಓನ್ಲಿ ಲಿಕ್ವಿಡ್ ಮಾತ್ರ ಹಾಕ್ಬೇಕಾ? ಪೌಡರ್ ಯೂಸ್ ಮಾಡಬಹುದು. ಪೌಡರ್ನಾ? ಕೆಲವರು ಪೌಡರ್ ಯೂಸ್ ಮಾಡ್ತಾರೆ, ಸ್ವಲ್ಪ ಜನ ಲಿಕ್ವಿಡ್ ಯೂಸ್ ಮಾಡ್ತಾರೆ ಅಷ್ಟೇ. ಅದೇನು ಪ್ರಾಬ್ಲಮ್ ಆಗಿಲ್ಲ ಅಲ್ಲ? ಏನಿಲ್ಲ, ಪೌಡರ್ ಏನೋ ಯೂಸ್ ಮಾಡಿದ್ರೆ ಏನಿಲ್ಲ. ಏರಲ್ ಮ್ಯಾಟ್ರಿಕ್ ಯೂಸ್ ಮಾಡಿ, ಚೆನ್ನಾಗಿ ಬಟ್ಟೆ ವಾಶ್ ಆಗುತ್ತೆ. ಏರಲ್ ಮ್ಯಾಟ್ರಿಕ್ ಇಲ್ಲ, ಇದು ಗುಡ್. ಏರಲ್ ಮ್ಯಾಟ್ರಿಕ್, ಏರಲ್ ಮ್ಯಾಟ್ರಿಕ್ ಪೌಡರ್ ಆರ್ ಲಿಕ್ವಿಡ್ ಸ್ಮಾಲ್. ಹಾಂ, ಪೌಡರ್ ಇಲ್ಲಿ ಹಾಕಬೇಕು, ಪೌಡರ್ ಲಿಕ್ವಿಡ್ ಈ ಸೈಡ್. ಈ ಬಟ್ಟೆ ಎಷ್ಟು ಹಾಕ್ತೀರಾ ಬಟ್ಟೆ ಪ್ರಕಾರ ಪೌಡರ್ ಹಾಕ್ಬೇಕು ಈ ಸೈಡ್. ಇಲ್ಲಿ ಲಿಕ್ವಿಡ್, ಕಂಫರ್ಟ್, ಸಾಫ್ಟ್ನರ್ ಯೂಸ್ ಮಾಡ್ತೀರಲ್ಲ, ನೀಲಿ ಅದೆಲ್ಲ ಇಲ್ಲಿ ಹಾಕಬೇಕು. ಈ ಸೈಡ್ ಸ್ಮೆಲ್ಗೆ ವಾಸನೆ ಇಲ್ಲಿ ಹಾಕಬೇಕು. ಕ್ಲೋಸ್ ಮಾಡಿಬಿಟ್ಟು ಬಟ್ಟೆ ಹಾಕ್ಬಿಟ್ಟು ಬಟ್ಟೆ ಕ್ಲೋಸ್. ಫಸ್ಟ್ ಇದು ಪವರ್ ಬಟನ್, ಮಿಷಿನ್ ಪವರ್ ಬಟನ್. ಮಿಷಿನ್ ಆನ್ ಆಗಿದೆ ಅಷ್ಟೇ. ಪವರ್ ಬಟನ್ ಮಿಷಿನ್ದು. ಓಕೆ, ಸೊ ಫಸ್ಟ್ ಎಲ್ಲ ಪ್ರೋಗ್ರಾಮ್ಸ್ ಇದೆ ಮಿಷಿನ್ನಲ್ಲಿ, ಇಷ್ಟೆಲ್ಲ ಪ್ರೋಗ್ರಾಮ್ಸ್ ಇದೆ. ಇಲ್ಲಿ ಎಲ್ಲ ಬರೆದಿದೆ, ಯಾವ ಪ್ರೋಗ್ರಾಮ್ ಬೇಕಂತ ಸೆಟ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಬೇಕು. ಓಕೆ, ಫಸ್ಟ್ ಪ್ರೋಗ್ರಾಮ್ ಅಂದ್ಬಿಟ್ಟು ಕಾಟನ್ ಅಂತ ಇದೆ. ಕಾಟನ್ ಅಂದರೆ ಬರೀ ಕಾಟನ್ ಕಪಡೆ ಬಟ್ಟೆ ಮಾತ್ರ ಇರೋದು. ಕಾಟನ್ ಪ್ರೋಗ್ರಾಮ್ ಸೆಟ್ ಮಾಡಿಬಿಟ್ಟು ಇದೆ, ಅದನ್ನು ಇದೆ, ಸಪ್ರೇಟು ಇದೆ, ಮಿಕ್ಸ್ ಇದೆ, ಎಲ್ಲ ಇದೆ, ಎಲ್ಲ ಫಂಕ್ಷನ್ ಇದೆ, ಹೇಳ್ತೀನಿ. ಓಕೆ, ಫಸ್ಟ್ ಕಾಟನ್ ಸೆಟ್ ಮಾಡಿಬಿಟ್ಟು ಈ ಲೈಟ್ ಇದೆಲ್ಲ, ಈ ಮಾರ್ಕಲ್ಲಿ ಆರೋ ಮಾರ್ಕ್ ಇರೋದು ಸ್ಟಾರ್ಟ್, ಇದು ಸ್ಟಾರ್ಟ್ ಮಾಡೋದು ಬಟನ್. ಸೊ ಸ್ಟಾರ್ಟ್ ಬಟನ್ ಪ್ರೆಸ್ ಮಾಡಿದ್ರೆ ಫಸ್ಟ್ ಡೋರ್ ಲಾಕ್ ಆಗಿಬಿಡುತ್ತೆ. ಇದು ಸ್ಟಾರ್ಟ್ ಬಟನ್ ಮಾಡಿದ ತಕ್ಷಣನೇ ಡೋರ್ ಲಾಕ್. ಸೊ ಒನ್ ಟೈಮ್ ಮಿಷಿನ್ ಸ್ಟಾರ್ಟ್ ಕೊಟ್ಟರೆ ಡೋರ್ ಓಪನ್ ಆಗಲ್ಲ. ಇದು ಡೋರ್ ಲಾಕ್. ಓಕೆ, ಇದು ಲೈಟಿಂಗ್ ಬಂದ್ಬಿಟ್ಟು ಸೆನ್ಸಿಂಗ್. ಇದು ನೀವು ಬಟ್ಟೆ ಎಷ್ಟು ಹಾಕಿದ್ದೀರಾ ಆ ಬಟ್ಟೆಗೆ ಎಷ್ಟು ಟೈಮಿಂಗ್ ಬೇಕಂತ ಸೆನ್ಸ್ ಆಗ್ತಾ ಇರೋದು ಈಗ. ಒಂದು 2 minutes ಅದೇ ಫಿಕ್ಸ್ ಮಾಡಿಬಿಡ್ರಿ, ಎಷ್ಟು ಟೈಮ್ ಅದೇ ಆಟೋಮೆಟಿಕ್ ಸೆಟ್ ಆಗುತ್ತೆ. ನೀವು ಬಟ್ಟೆ ಎಷ್ಟು ಹಾಕಿದ್ದೀರಾ ಬಟ್ಟೆ ಪ್ರಕಾರ ಟೈಮ್ ಸೆಟ್ ಆಗುತ್ತೆ ಅದೇ ಆಟೋಮೆಟಿಕ್ ಆಗಿ. ಸೊ ಒಂದು 2 minutes ಟೈಮ್ ಸೆಟ್ ಆಗುತ್ತೆ, ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಒನ್ ಅವರ್ 15 minutes. ಇದು ವಾಚ್ ಸಿಂಬಲ್ ಫಸ್ಟ್, ಸೆಕೆಂಡ್ ಸಿಂಬಲ್ ರಿಂಗ್ಸ್, ಥರ್ಡ್ ಸಿಂಬಲ್ ಸ್ಪಿನ್ನಿಂಗ್. ಸೊ 1 hour 15 minutes ಅಲ್ಲಿ ಎಲ್ಲ ಬಟ್ಟೆ ವಾಶ್ ಆಗುತ್ತೆ. ಈಗ ಮಿಷಿನಲ್ಲಿ ಬಟ್ಟೆ ಇಲ್ಲ, ಅದಕ್ಕೆ ಈ ಟೈಮ್ ಸೆಟ್ ಆಗಿದೆ. ಬಟ್ ನೀವು ಬಟ್ಟೆ ಎಷ್ಟು ಹಾಕಿದ್ದೀರಾ ಬಟ್ಟೆ ಪ್ರಕಾರ ಟೈಮ್ ಸೆಟ್ ಆಗುತ್ತೆ. ಅದು 1 hour 30 minutes, 1 hour 40 minutes, 2 hour, 2.5 hour ಆ ಥರ ಸೆಟ್ ಆಗುತ್ತೆ. ನಾನು ನೀರೀಗ ಬರ್ತಾ ಇದೆ, ಅಲ್ಲಿ ನೀರು ಬರ್ತಾ ಇದೆ. ಮಿಷಿನ್ ರನ್ನಿಂಗ್ಲೇ ಇದೆ. ಟ್ಯಾಂಕಲ್ಲಿ ನೀರು ಗಾಲಿ ಆಗಿಬಿಡುತ್ತೆ, ಅದು ಸ್ಟಾಪ್ ಆಗಿಬಿಡುತ್ತೆ, ಆಟೋಮೆಟಿಕ್ ಸ್ಟಾಪ್ ಆಗಿಬಿಡುತ್ತೆ. ಸ್ಟಾಪ್ ಆಗಿ ಇಲ್ಲಿ ಎರರ್ ಬರುತ್ತೆ. ಓಕೆ, ಸೊ ನೆಕ್ಸ್ಟ್ ಪ್ರೋಗ್ರಾಮ್ ಇದೆ ಇಲ್ಲಿ ಕಾಟನ್ ಪ್ಲಸ್. ಈ ಟರ್ನ್ ಮಾಡಿದ್ರೆ ಚೇಂಜ್ ಆಗುತ್ತೆ ಲೈಟ್ ಇಲ್ಲಿ. ಓಕೆ, ಸೊ ಕಾಟನ್ ಪ್ಲಸ್ ಅಂದರೆ ಬರೀ ಕಾಟನ್ ಕ್ಲಾತ್ಗೆ ಮಾತ್ರ ಯೂಸ್ ಮಾಡೋಕ್ಕೆ. ಓಕೆ, ಸೇಮ್ ಬಟ್ಟೆ ಹಾಕ್ಬಿಟ್ಟು ಪ್ರೋಗ್ರಾಮ್ ಸೆಟ್ ಮಾಡಿಬಿಟ್ಟು ಸ್ಟಾರ್ಟ್ ಕೊಟ್ಟರೆ ಆಟೋಮೆಟಿಕ್ ಅದೇ ವಾಶ್, ರಿನ್ಸ್, ಸ್ಪಿನ್ನಿಂಗ್, ಟೈಮಿಂಗ್, ಟೆಂಪ್ರೇಚರ್, ಬಿಸಿ ನೀರಿಂದ ವಾಶ್ ಆಗೋದು ಬಟ್ಟೆಯಲ್ಲಿ, ಬಿಸಿ ನೀರಿಂದ. ಸೊ ಆಟೋಮೆಟಿಕ್ ರಿನ್ಸ್ ಆಗಿ ಇದು ಮೋಟರ್ ಸ್ಪೀಡು 1400 ಮೋಟರ್ ಸ್ಪೀಡ್. ಅದು ಇದು ಟೆಂಪ್ರೇಚರ್ 60 degree. ಸೊ ಎಲ್ಲ ಸೆಟ್ ಆಗಿ ಅದೇ ಸ್ಟಾಪ್ ಆಗುತ್ತೆ ಮಿಷಿನ್. ಓಕೆ, ಸೊ ನೆಕ್ಸ್ಟ್ ಪ್ರೋಗ್ರಾಮ್ ಟರ್ಬೋ ವಾಶ್ 59 minutes. ಟರ್ಬೋ ವಾಶ್ ಸ್ವಲ್ಪ ಜಾಸ್ತಿ ಇಳಿತು ಬಟ್ಟೆಗೆ. ಓಕೆ, ಸೇಮ್ ಫಂಕ್ಷನ್ ಆಗುತ್ತೆ ಎಲ್ಲ ಪ್ರೋಗ್ರಾಮ್. ನೆಕ್ಸ್ಟ್ ಇದೆ ಮಿಕ್ಸ್ ಫ್ಯಾಬ್ರಿಕ್, ಎಲ್ಲ ಮಿಕ್ಸ್ ಬಟ್ಟೆ, ಪ್ಯಾಂಟ್ ಶರ್ಟ್, ಸ್ಯಾರೀಸ್, ಚೂಡಿದಾರ್ ಡ್ರೆಸ್ ಎಲ್ಲ ಮಿಕ್ಸ್ ಬಟ್ಟೆ ಆಗ್ಬೋದು. ಸ್ಟಾರ್ಟ್ ಕೊಟ್ಟರೆ ಅದೇ ಪ್ರೋಗ್ರಾಮ್ ಆಗುತ್ತೆ, ವಾಶ್, ರಿನ್ಸ್ ಎಲ್ಲ ಸ್ಪಿನ್ನಿಂಗ್ ಆಗುತ್ತೆ. ಕ್ರಿಸ್ ಕೇರ್ ಅಂದರೆ ಜಾಸ್ತಿ ಗಲೀಜಿರೋ ಬಟ್ಟೆಗೆ ಮತ್ತು ರಿಂಕಲ್ಸ್ ಫ್ರೀ ಬಟ್ಟೆಗೆ, ಸಿಲ್ಕ್ ಸ್ಯಾರೀಸ್ ಆ ಥರ ಆಗಿದ್ರೆ ಅದು ಯೂಸ್ ಮಾಡೋಕ್ಕೆ ಕ್ರಿಸ್ ಕೇರ್ ಅಂತ. ನೆಕ್ಸ್ಟ್ ಎಲರ್ಜಿಕ್ ಕೇರ್ ಅಂದರೆ
ಸ್ವಲ್ಪ ಜನ ಪೇಷಂಟ್ ಕ್ಲಾಕ್ಸ್ ಇರುತ್ತಲ್ಲ, ಪೇಷಂಟ್ ಕ್ಲಾಸ್ ಸ್ವಲ್ಪ ಬಾಡಿ ಹಿಚ್ಚಿಂಗ್ ಆಗುತ್ತೆ, ಸ್ವಲ್ಪ ಎಲರ್ಜಿಕ್ ಇರುತ್ತೆ, ಬಾಡಿ ಎಲರ್ಜಿಕ್. ಸೊ ಆ ಥರ ಬಟ್ಟೆ ಹಾಕಿ ಯೂಸ್ ಮಾಡೋಕ್ಕೆ, ಪೇಷಂಟ್ ಕ್ಲಾಸ್, ಮೆಡಿಸಿನ್ ಕ್ಲಾತ್ಸ್ ಆ ಥರ ಬಟ್ಟೆ ಯೂಸ್ ಮಾಡೋಕ್ಕೆ, ಎಲರ್ಜಿಕ್ ಕೇರ್. ಸೇಮ್ ಸ್ಟಾರ್ಟ್ ಕೊಟ್ಟರೆ ವಾಶ್ ಸ್ಪಿನ್ನಿಂಗ್ ಎಲ್ಲ ಅದಾಗುತ್ತೆ. ಬೇಬಿ ಕೇರ್, ಚಿಕ್ಕ ಮಕ್ಕಳು ಕ್ಲಾತ್ಗೆ ಯೂಸ್ ಮಾಡೋಕ್ಕೆ. ಓಕೆ, ಸ್ಮೆಲ್ ಇರುತ್ತಲ್ಲ, ಇದು ಮೆಡಿಸಿನ್ ಸ್ಮೆಲ್ಸ್ ಎಲ್ಲ, ಸೊ ಎಲ್ಲ ಯೂಸ್ ಮಾಡೋಕ್ಕೆ ಬೇಬಿ ಕೇರ್. ಇದೆಲ್ಲ ಪ್ರೋಗ್ರಾಮ್ನಲ್ಲಿ ಸ್ಟಾರ್ಟ್ ಕೊಟ್ಟರೆ ಟೈಮ್ ಸೆಟ್ ಆಗುತ್ತೆ. ಇಲ್ಲಿ ಪ್ರೋಗ್ರಾಮ್ಸ್ ಇದೆ. ಈ ಪ್ರೋಗ್ರಾಮ್ ಬಂದರೆ ಆಟೋಮೆಟಿಕಲಿ ಟೈಮ್ ಸೆಟ್ ಆಗುತ್ತೆ, ತೋರಿಸುತ್ತೆ, ಡಿಸ್ಪ್ಲೇ ಆಗುತ್ತೆ ಟೈಮ್. ಡೆಲಿಕೇಟ್ ಕ್ಲಾತ್ ಅಂದರೆ ಲೈಟ್ ವಾಷಿಂಗ್ ಬಟ್ಟೆಗೆ, ಲೈಟ್ ವಾಷಿಂಗ್, ಎಂಬ್ರಾಯ್ಡ್ರಿ ಬಟ್ಟೆ ವರ್ಕ್ ಬಟ್ಟೆ ಇದ್ದರೆ ಆ ಥರ ಯೂಸ್ ಮಾಡೋಕ್ಕೆ ಡೆಲಿಕೇಟ್ಸ್. ಸೇಮ್ ಸ್ಟಾರ್ಟ್ ಕೊಟ್ಟರೆ ಅದೇ ವಾಶ್, ರಿನ್ಸ್, ಸ್ಪಿನ್ನಿಂಗ್ ಎಲ್ಲ ಸೆಟ್ ಆಗುತ್ತೆ ಆಟೋಮೆಟಿಕಲಿ. ಹ್ಯಾಂಡ್ ಉಲನ್ ಸ್ವೆಟರ್ಸ್, ಉಲನ್ ಬಟ್ಟೆ ಇದ್ದರೆ ಯೂಸ್ ಮಾಡೋಕ್ಕೆ. ಸ್ಪೋರ್ಟ್ಸ್ ವೇರ್ ಟೀ ಶರ್ಟ್, ಟ್ರ್ಯಾಕ್ ಪ್ಯಾಂಟ್, ನೈಟ್ ಸೂಟ್ಸ್ ಆ ಥರ ಬಟ್ಟೆ ಯೂಸ್ ಮಾಡೋಕ್ಕೆ. ಸ್ಪೀಡ್ 14 ಮಿನಿಟ್ಸ್ ಎಲ್ಲ ಪ್ರೋಗ್ರಾಮ್ ಆಗುತ್ತೆ. ಬಟ್ಟೆ ಕಮ್ಮಿ ಆಗಬೇಕು, ಕಮ್ಮಿ ಅಂದರೆ ಒಂದು 5 ಬಟ್ಟೆ ಅಷ್ಟೇ, ಜಾಸ್ತಿ 5 ಬಟ್ಟೆ ಅಷ್ಟು ಗಲೀಜ್ ಇರಬಾರ್ದು, ಬಟ್ಟೆ ಕೊಳೆ ಇರಬಾರ್ದು. ಒನ್ ಟೈಮ್ ವೇರ್ ಮಾಡಿ ಫಂಕ್ಷನ್ಗೆ ಹೋಗ್ಬಿಟ್ಟು ಆಗ್ತಿರಲ್ಲ ಆ ಥರ ಬಟ್ಟೆ ಯೂಸ್ ಮಾಡೋಕ್ಕೆ. ಸ್ಪೀಡ್ 14. ಸೊ ವಾಶ್, ಸ್ಪಿನ್ನಿಂಗ್ ಎಲ್ಲ ಆಗುತ್ತೆ 14 ಮಿನಿಟ್ಸಲ್ಲಿ. ಡುವೆಟ್ ಅಂದರೆ ಜೀನ್ಸ್ ಪ್ಯಾಂಟ್, ಬೆಡ್ಶೀಟ್, ಕರ್ಟನ್ಸ್ ಯೂಸ್ ಮಾಡೋಕ್ಕೆ ಡುವೆಟ್ 1 hour 33 minutes ಆಗುತ್ತೆ. ಟಬ್ ಕ್ಲೀನಿಂಗ್ ಅಂದರೆ TCL ಅಂತ ಬರುತ್ತೆ ಇಲ್ಲಿ. ಇದು ಬಂದ್ಬಿಟ್ಟು ಡ್ರಮ್ ಇದೆಲ್ಲ ಒಳಗಡೆ ಡ್ರಮ್, ಆ ಡ್ರಮ್ ಕ್ಲೀನ್ ಮಾಡೋಕ್ಕೆ ಪ್ರೋಗ್ರಾಮ್ ಅದು. ಒನ್ಸ್ 4 months, 4 monthsಗೆ ಒನ್ ಟೈಮ್, 4 monthsಗೆ ಒನ್ ಟೈಮ್ ನಮ್ಮ ಹತ್ರ ಒಂದು ಪೌಡ್ರ್ ಇರುತ್ತೆ, DSKL ಪೌಡ್ರ್ ಅಂತ, ಕೆಮಿಕಲ್ ಪೌಡ್ರ್ ಇರುತ್ತೆ. ಆ ಪೌಡ್ರ್ ಇಲ್ಲಿ ಸೇಮ್ ಈ ಸೈಡ್ ಹಾಕ್ಬಿಟ್ಟು ಇಲ್ಲಿ ಪ್ರೋಗ್ರಾಮ್ ಟಬ್ ಕ್ಲೀನಿಂಗ್ ಸೆಟ್ ಮಾಡಿಬಿಟ್ಟು ಸ್ಟಾರ್ಟ್ ಕೊಡಬೇಕು. ಆಟೋಮೆಟಿಕ್ ಎಲ್ಲ ಡ್ರಮ್ ಎಲ್ಲ ಕ್ಲೀನ್ ಆಗುತ್ತೆ ಅದರಲ್ಲಿ. ಓಕೆ, ನೆಕ್ಸ್ಟ್ ಡೌನ್ಲೋಡ್ ಸೈಕಲ್. ಇದರಲ್ಲಿ ವಾಶ್ ಆಗಲ್ಲ, ಬರೀ ರಿನ್ಸ್ ಆ್ಯಂಡ್ ಸ್ಪಿನ್ನಿಂಗ್ ಆಗುತ್ತೆ ಅಷ್ಟೇ. ಓಕೆ, ಬೇರೆ ಏನೋ ಡೌಟ್ ಇದೆಯಾ? ಡೈಲಿ ಯೂಸ್ ಮಾಡೋಕ್ಕೆ ಸಿಂಪಲ್ ಹೇಳ್ತೀನಿ. ಫಸ್ಟ್ ಟ್ಯಾಪ್ ಓಪನ್ ಮಾಡಿ ಬಿಡಬೇಕು. ಟ್ಯಾಪ್ ಬಟ್ಟೆ ಹಾಕಬೇಕು. ಓಕೆ, ಬಟ್ಟೆ ಹಾಕಿ ಆಮೇಲೆ ಪೌಡರ್, ಲಿಕ್ವಿಡ್, ಪವರ್ ಬಟನ್ ಸ್ಟಾರ್ಟ್ ಮಾಡಿಬಿಟ್ಟು ಪ್ರೋಗ್ರಾಮ್ ಯಾವ ಪ್ರೋಗ್ರಾಮ್ ಸೆಟ್ ಮಾಡಿಬಿಟ್ಟು ಅಲ್ಲೇ ಸ್ಟಾರ್ಟ್ ಅಷ್ಟೇ. ಆಟೋಮೆಟಿಕ್ ಎಲ್ಲ ಅದೇ ಆಗುತ್ತೆ, ಏನು ಮಾಡೋಂಗಿಲ್ಲ. ಎಲ್ಲ ಆದಮೇಲೆ ಲಾಸ್ಟಲ್ಲಿ ಒಂದು ಸೌಂಡ್ ಬರುತ್ತೆ, ಪೀಪ್ ಅಂತ ಬೀಪ್ ಸೌಂಡ್ ಬರುತ್ತೆ. ಆವಾಗ ಈ ಡೋರ್ ಲಾಕ್ ಇರೋದಲ್ಲ, ಆ ಡೋರ್ ಲಾಕ್ ರಿಲೀಸ್ ಆಗುತ್ತೆ. ಆವಾಗ ಡೋರ್ ಓಪನ್ ಮಾಡಿ ಬಟ್ಟೆ ತೆಗಿಬೋದು. ರಿಲೀಸ್ ಇದೆಲ್ಲ ಬರುತ್ತಾ? ಡೋರ್ ರಿಲೀಸ್ ಆಗುತ್ತೆ. ಇಲ್ಲಿ ಸಿಂಬಲ್ ಇದೆ, ಇಲ್ಲಿ ಇದು ಓಪನ್ ಆಗುತ್ತೆ. ಈಗ ಇದೆಲ್ಲ ಸಿಂಬಲ್ ಇಲ್ಲಿ, ಇದು ಡೋರ್ ಸಿಂಬಲ್. ಎಲ್ಲ ಫಂಕ್ಷನ್ ಆದಮೇಲೆ ಇದು ಬ್ಲ್ಯಾಂಕ್ ಆಗಿಬಿಡುತ್ತೆ. ಆವಾಗ ಡೋರ್ ಓಪನ್ ಮಾಡಿ ತಗೋಬೋದು ಬಟ್ಟೆ. ಈ ಸ್ಪ್ಯಾನರ್ ಆ ಬೋರ್ಡ್ನ ತೆಗ್ದೆಲ್ಲ ನಾವು ಆ ಬೋರ್ಡ್ ರಿಮೂವ್ ಮಾಡೋಕ್ಕೆ. ಮತ್ತೆ ಮೆಷಿನ್ ಬೇರೆ ಏನಕ್ಕೆ ಯೂಸ್ ಇಲ್ಲ, ಏನು ಯೂಸ್ ಇಲ್ಲ, ಬರೀ ಶಿಫ್ಟ್ ಮಾಡಿ ಶಿಫ್ಟಿಂಗ್ ಮಾತ್ರ ಅಷ್ಟೇ. ಮತ್ತು ಈ ಸ್ಪ್ಯಾನರ್ ಬಂದ್ಬಿಟ್ಟು ಮಿಷಿನ್ ತೆಗ್ಬಿಟ್ಟು ಥರ್ಮಾಕೋಲ್ ಇಟ್ಬಿಟ್ಟು ಅನ್ಬ್ಯಾಲೆನ್ಸ್ ಆದ ಮಿಷಿನ್ ಅಪ್ ಡೌನ್ ಆದರೆ ಈ ಲೆಫ್ಟಿಂದ ಅಡ್ಜಸ್ಟ್ ಮಾಡೋಕ್ಕೆ ಇದು ಸ್ಪ್ಯಾನರ್ ಇಟ್ಕೊಳ್ಳಿ, ಯೂಸ್ ಆಗುತ್ತೆ ಅಷ್ಟೇ. ಇದು ಮ್ಯಾನ್ಯಲ್ ಬಿಟ್ಟು ತೆಗಿಬೇಕಾ? ಹಂಗೆ ಯೂಸ್ ಮಾಡ್ತೀರಾ ಈಗ? ಅದು ಇಲ್ಲ ತೆಗ್ಬಿಡ್ಲಾ? ತೆಗ್ಬಿಡಿ.